ಯಾಕಪ್ಪ ಕಮಲಾಸನ್, ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ವಾ? ಯಾಕಪ್ಪ ಬಂದು ಬಂದು ನಮ್ಮನ್ನೇ ಕೆಣಕ್ತೀರಾ? ಕನ್ನಡದವ್ರೆ ಬಿಟ್ಟು ಸಿಕ್ಕಿದೀವ ನಾವು. ಎಲ್ಲದಕ್ಕೂ ನೀರಿದ್ದಕ್ಕೂ ಕೆಣಕ್ತೀರಾ, ಇದಕ್ಕೂ ಭಾಷೆಗೂ ಕೆಣಕ್ತೀರಾ. ಏನಪ್ಪ ಇದೆಲ್ಲ ನಿಮ್ದು? ಇವೆಲ್ಲ ಬಿಟ್ಬಿಡ್ರಪ್ಪ. ಇವೆಲ್ಲ ಕನ್ನಡದವರು ಭಾಳ ತಾಳ್ಮೆಯಿಂದ ನೋಡ್ತಾ ಇದ್ದೀವಿ. ಶಿವಣ್ಣನ ಮಕ ನೋಡಿ ಇಷ್ಟೊತ್ತವರೆಗೂ ಸುಮ್ಮನೆ ಇದ್ದೀವಿ. ಶಿವಣ್ಣ ಒಂದು ಮಾತು ಏನಾರ ಹಂಗೆ ಅಂದ್ಬಿಟ್ಟಿದ್ರೆ ಅದ್ರ ಕತೆ ಬೇರೆ ಆಗಿರೋದು. ನೀವೆಲ್ಲ ಮಾತಾಡೋದು ಸರಿ ಇಲ್ಲ ಕಮಲಾಸನ್. ನೀನು ಅದು ನಿಮ್ಮ ತಮಿಳ್ನಾಡಲ್ಲಿ ಇಟ್ಕೋ. ನೀನು ಮೊದಲನೇದಾಗಿ ಶಿವಣ್ಣನ ಮುಂದೆ ಮಾತಾಡಿರೋದೇ ದೊಡ್ಡ ತಪ್ಪು. ಅಂಥದ್ರಲ್ಲಿ ಕನ್ನಡ ಭಾಷೆನ ತಮಿಳಿಂದ ಬಂದಿದ್ದು ಅಂತ ಹೇಳ್ಕೊಂಡು ಏನಿದೆಲ್ಲ ವಿತಂಡವಾದ ನಿಂದು. ನಿಂದು ಎಷ್ಟೈತ ಅಷ್ಟು ನೋಡ್ಕೊ. ನೀನು ಕನ್ನಡದವ್ರ ಬಗ್ಗೆ ಆಗಲಿ, ಕನ್ನಡದ ಭಾಷೆ ಜಲ ಭಾಷೆ ಬಗ್ಗೆ ನಮಗೆ ಗೊತ್ತೈತೆ. ನಮ್ಗೇನು ಅರಿವು ಮೂಡ್ಸೋಕೆ ಬರಬೇಡ ನೀನು. ನಾವೆಲ್ಲ ತಿಳ್ಕೊಂಡಿದ್ದೀವಿ, ಯಾವ ಕಡೆಯಿಂದ ಬಂತು, ಎಲ್ಲಿಂದ ಬಂತು, ಹೆಂಗ್ ಗುಡ್ತು, ಏನ್ ಮಾಡ್ತು ಎಲ್ಲ ಅರ್ಥ ಕುಡ್ಕೊಂಡಿದ್ದೀವಿ. ಮುಚ್ಕೊಂಡು ಸುಮ್ಮನಿದ್ದು ಬಿಟ್ರೆ ಸರಿ ಹೋಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ನೀನ್ ಇದು ಪಿಕ್ಚರು ಒಂದು ಓಡಕ್ ಬಿಡಲ್ಲ ನಾವು. ಏನಪ್ಪ ನೀವು ಇಷ್ಟೆಲ್ಲ ನೀವು ತೊಂದರೆ ಕೊಡ್ತೀರ ನೀವು ಕನ್ನಡದವ್ರ ಮೇಲೆ? ನಾವೇನೇ ಅನ್ಯಾಯ ಮಾಡಿದ್ದೀವಿ? ನಾವು ಹಂಗೆ ಬರ್ತೀವಿ ಕಾಲ್ ಕೆರ್ಕೊಂಡು ಜಗಳಕ್ಕೆ. ಒಂದ್ಸಲಿ ಕಾವೇರಿ ಮೇಲೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತೀರಾ, ಈಗ ಕನ್ನಡದ ಭಾಷೆ ಮೇಲೆ ಜಗಳಕ್ಕೆ ಬರ್ತೀರಾ. ನೀನ್ ಕ್ಷಮಾಪಣೆ ಕೇಳಲಿಲ್ಲ ಅಂತ ಹೇಳಿದ್ರೆ ನೀನು ಕರ್ನಾಟಕದಲ್ಲಿ ನಿನ್ನದು ಒಂದು ಪಿಕ್ಚರ್ ಓಡಬಾರ್ದು. ಹಂಗ ಮಾಡ್ತೀವಿ ನಾವು. ನೋಡ್ತಾ ಇರು. ನೀನ್ ಕ್ಷಮೆ ಕೇಳಲೇಬೇಕು ಕನ್ನಡದವ್ರನ್ನ. ಕೇಳಂಗ್ ಮಾಡ್ತೀವಿ ನಾವು. ನಮ್ಗೆ ಆ ತಾಕತ್ ಐತೆ ಕನ್ನಡದವ್ರಿಗೆ. ಏನು ನಿಮ್ದೆಲ್ಲ ಅತಿ ಆಯ್ತಪ್ಪ ಇದೆಲ್ಲ ನಿಮ್ದು. ಇದೆಲ್ಲ ಇಲ್ಲಿಗೆ ನಿಲ್ಸ್ಬಿಡು, ಕಟ್ಟಿಕ್ಬಿಡು ಅವೆಲ್ಲ. ನೀನ್ ಪಿಕ್ಚರಲ್ಲೂ ಇಂಪ್ರೂವ್ ಆಗಕ್ಕಾಗಲ್ಲ, ರಾಜಕೀಯದಲ್ಲೂ ಇಂಪ್ರೂವ್ ಆಗಕ್ಕಾಗಲ್ಲ. ಅದಕ್ಕೆ ಇದೊಂದು ಯಾವ್ದೋ ಒಂದು ವಾದ ತಂದಿಕ್ಬಿಟ್ಟು ಕನ್ನಡಿಗರಿಗೂ ತಮಿಳ್ನವ್ರಿಗೂ ತಂದಿಕ್ಕಂತ ವ್ಯವಸ್ಥೆ ಮಾಡ್ತಾ ಇದೀಯ ನೀನು. ಹೆಂಗ ಜೀವನ ಮಾಡ್ತಾ ಇದ್ದೀವಿ ಒಬ್ರಿಗೊಬ್ರು ಅಣ್ಣ ತಮ್ಮದ ತರ. ನೀ ಇದ್ರೊಳಗಡೆ ಇದೊಂದು ವಿಷ ಬೀಜ ಬಿತ್ತಿ ಹತ್ಕೊಂಡು ಉರಿಬೇಕು ಅಂತ ಮಾಡ್ತಾ ಇದೀಯ ನೀನು ಕಮಲಾಸನ್. ಮಿಸ್ಟರ್ ಕಮಲಾಸನ್, ಇವೆಲ್ಲ ಬಿಟ್ಟು ಬಿಡು. ನಿಂದ ಎಷ್ಟೈತ ಅಷ್ಟು ನೋಡ್ಕೊ ನೀನು. ಹುಷಾರ್. ಕನ್ನಡದವ್ರ ತಂಟೆಗೆ ಏನಾರು ಬಂತು ಅಂತ ಹೇಳಿದ್ರೆ ಅದ್ರ ಕತೆ ಬೇರೆ ಆಗೋಯ್ತದೆ. ನೀನ್ ಬೆಂಗಳೂರಿಗೆ ಹೆಜ್ಜೆ ಇಡಂಗಿಲ್ಲ ನೀನು. ಓಹೋ, ಏನ್ ನಿಂದು ವಿತಂಡವಾದ? ನಿಂದು ಅತಿ ಆಯ್ತು ನಿಂದು. ನೀನು ಗೌರವ ಕೊಟ್ಟಷ್ಟು ಜಾಸ್ತಿ ಆಯ್ತು. ಕನ್ನಡಿಗರ ಋಣ ನನ್ನ ಮೇಲೆ ಐತೆ ಅನ್ಬಿಟ್ಟು ತಿಳ್ಕೊ ನೀನು. ನೀನ್ ಎತ್ತರಕ್ಕೆ ಬೆಳ್ತಿರೋದು ಕನ್ನಡಿಗರ ಋಣನೂ ಐತೆ. ಕನ್ನಡದವರು ನೀನ್ ಪಿಕ್ಚರ್ ನೋಡೋರೆ. ಇದೆಲ್ಲ ಸರಿ ಇರಲ್ಲ. ಕೇರ್ಫುಲ್. ಹಾ.